ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ತಹಸೀಲ್ ಕಚೇರಿ ಆವರಣದಲ್ಲಿ 75ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಲಾಯಿತು। ಮಹಾತ್ಮ ಗಾಂಧಿಜಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ನಂತರ ಧ್ವಜಾರೋಹಣವನ್ನು ಶಾಂತಗೌಡ ಬಿರಾದರ್ ತಹಸೀಲ್ದಾರರು ಯಡ್ರಾಮಿ ನೆರವೇರಿಸಿದರು। ಸಭೆಯನ್ನು ಉದ್ದೇಶಿಸಿ ಮಾತನಾಡಿದವರು ಶಿವಪ್ಪ ಹುಣ್ಣುಚಾಳ್ ಉಪನ್ಯಾಸಕರು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಯಡ್ರಾಮಿ ಸಭೆಗೆ ಆಗಮಿಸಿದ ವಸುರಾಜ್ ಚಿತ್ತಕೋಟ ಆರಕ್ಷಕರ ಠಾಣೆ ಉಪನಿರೀಕ್ಷಕರು ಯಡ್ರಾಮಿ ಚಂದ್ರಶೇಖರ್ ಪುರಾಣಿಕ್ ಬಸವರಾಜ್ ಖಾನಗೌಡ ಬಲವಂತ ರಾಯ್ ಅಧ್ಯಕ್ಷರು ಸರ್ಕಾರಿ ನೌಕರರ ಸಂಘ ಯಡ್ರಾಮಿ ರೇವಣ್ಣ ಸಿದ್ದ ಸಂಕಾಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಹಾಗೂ ತಾಲೂಕಿನ ಅಧಿಕಾರಿಗಳು ಮತ್ತು ಹಿರಿಯರು ಉಪಸ್ಥಿತರಿದ್ದರು। ಕಂಟು ಆರ್ ಮಳಗಿ ಜೆಕೆ ನ್ಯೂಸ್ ಕನ್ನಡ ಯಡ್ರಾಮಿ। ವಿಶ್ವ ಸಂಸ್ಥೆಯ ಕಾಯಂ ಸದಸ್ಯತ್ವ ರಾಷ್ಟ್ರಗಳಿದಾವ ಐದು ರಾಷ್ಟ್ರಗಳು ಇವತ್ತು ಏನ್ ಮಾಡಿದೆಯಪ್ಪ ಅಂತಂದ್ರೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಅಧ್ಯಕ್ಷತನ್ನ ನರೇಂದ್ರ ಮೋದಿಜಿ ಅವರಿಗೆ ಕೊಟ್ಟಿದೆ। ಯಾಕೆ ಅಂತ ಹೇಳ್ತೀನಿಪ್ಪ ಅಂತಂದ್ರೆ ಎಷ್ಟು ಬಲಾಟೆ, ನಾವು ಕಾಯಂ ಸದಸ್ಯ ರಾಷ್ಟ್ರ ಅಲ್ಲ, ನಮ್ದು ಬರೇ ಸದಸ್ಯತ್ವ ರಾಷ್ಟ್ರ। ಜಗತ್ತಲ್ಲಿ 193 ರಾಷ್ಟ್ರಗಳ ಸದಸ್ಯತ್ವ ರಾಷ್ಟ್ರಗಳು, ಅದರಲ್ಲಿ ನಮ್ದು ಬರೇ ಸದಸ್ಯತ್ವ ರಾಷ್ಟ್ರ, ಕಾಯಂ ಸದಸ್ಯತ್ವ ರಾಷ್ಟ್ರ ಅಲ್ಲ। ಸೊ ಆದ್ರೂ ನನಗೆ ಅಲ್ಲಿ ಅಧ್ಯಕ್ಷ ಸ್ಥಾನ ಕೊಟ್ಟಿದೆ ನನ್ನ ದೇಶಕ್ಕೆ ಅನ್ನೋದು ಬಹಳ ಮುಖ್ಯವಾದದ್ದು। ನಾವು ಜಗತ್ತಿನ ಮುಂದೆ ಮೊದಲೆಲ್ಲ ಹಿಂಗ್ ಹೋಗ್ಬೇಕಾಗಿತ್ತು, ಈಗೆಲ್ಲ ಎದೆ ಒಪ್ಪಿಸ್ಕೊಂಡು ಹೋಗ್ಬೇಕಾಗಿದೆ, ಆ ತರ ಇದೆ ಎಲ್ಲರೂ। ನಾನು ನಿನ್ನ ದೇಶದಲ್ಲಿ ಇನ್ವೆಸ್ಟ್ ಮಾಡ್ತೀನಿ, ನಾನು ನಿನ್ನ ದೇಶದಲ್ಲಿ ಇನ್ವೆಸ್ಟ್ ಮಾಡ್ತೀನಿ, ಭಾರತದ ಹಿಂದೆ ಬಿದ್ದಿದ್ದಾರೆ ಆ ಲೆವೆಲ್ ಅಲ್ಲಿ ನಾವು ಬೆಳೆದಿದ್ದೀವಿ। ಎಲ್ಲಾ ಕ್ಷೇತ್ರದಲ್ಲಿ ತಗೊಳ್ಳಿ, ಭಾರತ ಹೇಗಿದೆ ಅಂದ್ರೆ ಕ್ರೀಡಾ ಕ್ಷೇತ್ರ ತಗೊಳ್ಳಿ, ಎಲ್ಲದ್ರಲ್ಲಿ ನಮ್ಗೆ ಛಾಪ್ ಇದೆ। ನಿಮ್ಗೆ ಗೊತ್ತಿಲ್ಲ, ಚಂದ್ರಯಾನ ಕೂಡ ಮಾಡಿದ್ದೀವಿ, ಜಗತ್ತಿನ ಕೆಲವೇ ರಾಷ್ಟ್ರಗಳಲ್ಲಿ ನಾನು ಕೂಡ ಒಬ್ಬ, ನಮ್ಮ ರಾಷ್ಟ್ರ ಕೂಡ ಒಬ್ಬ ಒಂದು। ಅದೇ ರೀತಿ ನಾವು ಏನ್ ಮಾಡಿದೀವಪ್ಪ ಅಂತಂದ್ರೆ ಮಂಗಳಯಾನ ಕೂಡ ಕೈಗೊಂಡಿದ್ದೀವಿ। ನಮ್ಮಲ್ಲಿ ಎಷ್ಟೋ ರಾಷ್ಟ್ರಗಳು ಬಂದು ಕೈ ಮುಗಿದು ಕೇಳ್ಕೊತಾ ಇದಾವೆ, ನಿಮ್ಮ ಕ್ರಯೋಜೆನಿಕ್ ಇಂಜಿನ್ ನಿಂದ ನಮ್ಮ ದೇಶದ ಉಪಗ್ರಹವನ್ನು ಹಾರಿಸಿ ಬಿಡಬಲ್ಲೀರಾ ಅಂತ ನೋಡಿ ಎಷ್ಟು ನಾವು ಟೆಕ್ನಿಕಲ್ ಎಷ್ಟು ಬೆಳೆದು ಹೋಗಿದೀವಿ ಅಂತ। ಅದೇ ರೀತಿ ನಾವು ಜಗತ್ತಿಗೆ ಆ ಕಾಲಕ್ಕೆ ಬಸವನ ಕೊಟ್ಟು ಹೋಗ್ಬಿಟ್ಟಿದ್ದಾನೆ ಏನಪ್ಪ ಅಂತಂದ್ರೆ ಕಾಯಕೈ ಕೈಲಾಸ ವರ್ಕಿ ಜ್ವಾರ್ಸಿ ಎಲ್ಲಾ ಇಡೀ ವಿಶ್ವದಲ್ಲಿ ಎಲ್ಲಾ ಸರ್ಕಾರಿಯ ಕಚೇರಿಯಲ್ಲಿ ಈ ವಾಕ್ಯ ಇದೆ। ಇದು ಯಾರು ಕೊಟ್ಟಿದ್ದು ಅಂದ್ರೆ ಭಾರತ ಕೊಟ್ಟಿದ್ದನ್ನೋದು ನಾವು ಹೆಮ್ಮೆ ಪಡ್ಕೋಬೇಕಾಗಿದೆ, ಭಾರತ ಕೊಟ್ಟಿದ್ದನ್ನು ನಾವು ಹೆಮ್ಮೆ ಪಡ್ಕೋಬೇಕಾಗಿದೆ। ಇನ್ನೊಂದು, ಇಡೀ ಜಗತ್ತಿಗೆ ಅಹಿಂಸಾ ಧರ್ಮವನ್ನು ಬೋಧಿಸಿದ ನಮ್ಮ ಮಹಾತ್ಮ ಬಾಪೂಜಿ ಅನ್ನೋದು ನಾವೆಲ್ಲರೂ ಹೆಮ್ಮೆ ಪಟ್ಕೊಂಡು ಇವತ್ತು ಹೇಳ್ಬೇಕಾಗಿದೆ। ಅದೇ ರೀತಿ ಇಡೀ ಜಗತ್ತಿಗೆ ಯೋಗ ದಿನ ಅಂತ ಆಚರಿಸ್ತಾ ಇದೆ ಜೂನ್ 21, ಅದು ಕೊಟ್ಟಿದ್ದಾರಪ್ಪ ಅಂತಂದ್ರೆ ನನ್ನ ಭಾರತ, ನಮ್ಮ ಭಾರತ, ನಮ್ಮೆಲ್ಲರ ಭಾರತ ಅನ್ನೋದು ನಾವೆಲ್ಲ ಹೆಮ್ಮೆ ಪಟ್ಕೋಬೇಕಾಗಿದೆ। ಇನ್ನೂ ಹೇಳ್ತಾ ತುಂಬಾ ಇದೆ, ನನ್ನ ಭಾರತದ ಸಂಪತ್ತು ಹೇಗಿದೆಯಪ್ಪ ಅಂತಂದ್ರೆ ಎಷ್ಟೋ ಜನ ಕೊಳ್ಳೆ ಹೊಡೆದ್ರು ಕೂಡ ಇನ್ನೊಂದು ಕೂಡ ಕರಗದೆ ಇರುವಂತ ಚಿನ್ನ ಯಾವಾದಂದ್ರೆ ನನ್ನ ಭಾರತ, ನಮ್ಮ ಭಾರತ ಅಂತ ನಾವು ಹೆಮ್ಮೆ ಪಟ್ಕೋಬೇಕಾಗಿದೆ। ಈ ಎಲ್ಲ ಹೆಮ್ಮೆಗಳ ಜೊತೆಗೆ ಕೆಲವೊಂದು ಅಳುಕುಗಳಿದ್ದಾವೆ, ಅದೆಲ್ಲ ಭ್ರಷ್ಟಾಚಾರ ಆಗಿರ್ಬೋದು, ಜಾತೀಯತೆ ಆಗಿರ್ಬೋದು, ಕಂದಾಚಾರಗಳಾಗಿರ್ಬೋದು, ಇವೆಲ್ಲ ನನ್ನ ದೇಶದಿಂದ ಸ್ವಲ್ಪ ಹೊರಗೆ ಹೋದ್ರೆ ಜಗತ್ತು ಮಾಡಿತ್ತು। ನಮ್ಮ ಸೈನ್ಯ ನೋಡಿದ ಕೂಡಲೇ ಅಲ್ಲಿಂದ ಕಾಲ್ ಕಿತ್ತು ಹೋಯ್ತು। ಇದು ಯಾಕೆ ಹೇಳ್ತಾ ಇದ್ದೀನಿಪ್ಪ ಅಂತಂದ್ರೆ ನನ್ನ ದೇಶದ ಶಕ್ತಿ ಅಂತದ್ದು, ನಮ್ಮ ದೇಶದ ಶಕ್ತಿ ಅಂತದಂದ್ರೆ ಭಾರತವನ್ನು ಮುಟ್ಬೇಡಪ್ಪ, ಅವ್ರ ಬಲ್ಲಿ ಸೂಪರ್ ಸಾನಿಕ್ ಏನಿದಾವಪ್ಪ ಅಂತಂದ್ರೆ ರೆಫಲ್ ವಿದ್ಯಮಾನಗಳಿದಾವೆ, ಕ್ಷಣಾರ್ಧದಲ್ಲಿ ನಮ್ಮ ಸುಟ್ಟು ಹಾಕ್ತಾರೆ ಅನ್ನೋ ಲೆಕ್ಕಕ್ಕೆ ಅಂಜಿ ಅಂಜಿ ಸಾಯ್ತಾ ಇದಾವೆ। ಈ ಒಂದು ವ್ಯವಸ್ಥೆಯಲ್ಲಿ ನಾವಿದೀವಿ, ನಮ್ಮನ್ನ ನಾವು ಬಲಪಡಿಸ್ಕೊಂಡಿದ್ದೀವಿ, ಎಲ್ಲಾ ರೀತಿಯಲ್ಲಿ ಭಾರತ ಬಲಿಷ್ಠವಾಗಿದೆ, ಭಾರತವನ್ನು ಕಟ್ಟುವ ಯುವ ಜನತೆ ಇನ್ನೂ ಬಲಿಷ್ಠವಾಗಬೇಕಾಗಿದೆ। ನಿಮ್ಮಲ್ಲಿ ಅದು ಇದೆ, ನಮ್ಮಲ್ಲಿ ಆ ಒಂದು ಮನಸ್ಥಿತಿ ಇದೆ, ಆದ್ರೆ ವಿಶ್ವಕ್ಕೆ ಭಾರತ ವಿಶ್ವಗುರು ಆಗುವುದರಲ್ಲಿ ಎರಡು ಮಾತಿಲ್ಲ, ಅದ್ರಲ್ಲಿ ನಾವೆಲ್ಲ ಇವತ್ತು ಯುವ ಜನತೆಗಳು ಒಂದು ಸಂಕಲ್ಪ